ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಆರ್ಸಿಬಿ ತಂಡ ಕಳಪೆಯಾಗಿ ಸೋತ ನಂತರ ಪಾಯಿಂಟ್ಸ್ ಟೇಬಲ್ನಲ್ಲಿ ದೊಡ್ಡ ಕೋಲಾಹಲ ಆಗಿದೆ. ಆರ್ಸಿಬಿ ತಂಡ ಆಲ್ಮೋಸ್ಟ್ ಪ್ಲೇ ಆಫ್ ಇಂದ ಹೊರಗೆ ಬಿದ್ದಿದೆ. ನೆಕ್ಸ್ಟ್ ಮ್ಯಾಚು ಡೂ ಆರ್ ಡೇ ಮ್ಯಾಚ್ ಆಗಿರುತ್ತೆ. ನಮ್ಮ ಆರ್ಸಿಬಿ ತಂಡ ಗೆಲ್ಲಲೇಬೇಕಾದರೆ ಏನು ಮಾಡಬೇಕು ನನಗಂತೂ ಗೊತ್ತಿಲ್ಲ. ಇದೀಗ ಅಂಕಪಟ್ಟಿ ಈ ರೀತಿ ಇದೆ: ನಂಬರ್ 1 ರಾಜಸ್ಥಾನ್ ರಾಯಲ್ಸ್, ನಂಬರ್ 2 KKR, ನಂಬರ್ 3 CSK, ನಂಬರ್ 4 ಲಕ್ನೌ, ನಂಬರ್ 5 SRH, ನಂಬರ್ 6 PBKS, ನಂಬರ್ 7 GT, ನಂಬರ್ 8 ನಮ್ಮ RCB, ನಂಬರ್ 9 DC, ನಂಬರ್ 10 ಮುಂಬೈ ಇಂಡಿಯನ್ಸ್. RCB ತಂಡ 4 ಪಂದ್ಯಗಳನ್ನು ಸೋತೋಗಿದೆ. ಈ ಒಂದು IPLನಲ್ಲಿ ಈ ದಾಖಲೆ ಯಾರೂ ಕೂಡ ಮಾಡಿಲ್ಲ. ಮುಂದೆ ಮಾಡದಂತ ಗ್ಯಾರಂಟಿ. ಸದ್ಯಕ್ಕೆ 4 ಮ್ಯಾಚ್ನ ಸೋತೋಗಿದ್ದಾರೆ. ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ಸೋಲು ಬಂತು, ಆದರೆ ನೆಟ್ ರನ್ ರೇಟ್ ಮೇಲೆ ಅಷ್ಟೇನು ಹೊಡೆತ ಬಿದ್ದಿಲ್ಲ. ಸದ್ಯಕ್ಕೆ ಬಚಾವಾಗಿದ್ದೀವಿ, ಕಳಪೆಯಾಗಿ ಸೋತಿಲ್ಲ ಅಷ್ಟೇ. RCB ತಂಡ ಸೋಲ್ತಾನೆ ಇದೆ, ಆದರೆ ಆರೆಂಜ್ ಕ್ಯಾಪ್ನಲ್ಲಿ ನಮ್ಮ ವಿರಾಟ್ ಕೊಹ್ಲಿ ನಂಬರ್ 1 ಸ್ಥಾನದಲ್ಲಿ ಇದ್ದಾರೆ. ಇಮ್ಯಾಜಿನ್ ಮಾಡಿ, ನಮ್ಮ ಟೀಮು 8ನೇ ಸ್ಥಾನ, 4 ಪಂದ್ಯಗಳನ್ನು ಸೋತೋಗಿದ್ದೀವಿ, ಆದರೆ ವಿರಾಟ್ ಕೊಹ್ಲಿ ಮಾತ್ರ ನಂಬರ್ 1 ಎದ್ದು ನಿಂತಿದ್ದಾರೆ. ನಮ್ಮ RCB ತಂಡ ಮುಂಬರುವ ಪಂದ್ಯಗಳನ್ನು ಗೆಲ್ಲಲೇಬೇಕು. ಮುಂದಿನ ಎದುರಾಳಿ ಮುಂಬೈ ಇಂಡಿಯನ್ಸ್ ತಂಡ. ನಾಳೆ ಮುಂಬೈ ಇಂಡಿಯನ್ಸ್ DC ಮ್ಯಾಚ್ ನಡೆಯುತ್ತೆ. ಬೇಡ್ಕೊಳ್ಳಿ ಮುಂಬೈ ಸೋಲಿ ಅಂತ. ಆಗ RCB ತಂಡ ಮುಂಬೈಯನ್ನು ಸೋಲಿಸಿ ಮೇಲೆ ಬರ್ಬೋದು. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ ಫಾಲೋ ಮಾಡ್ತಾ ಬನ್ನಿ.